Yeah, we have welcomed over 60 from all over Bengaluru and Kannada. The love and support from each one of you have been at the heart of our success. Our amazing team's dedication and passion have shaped Chaiyuru into the magical place it is today. Every smile and act of kindness have made this park a welcoming space for all. It's your hard work and belief in our mission that has turned dreams into reality, and for that I am endlessly grateful. A special thanks to the press, media, social media influencers, our partners and vendors who have all played a huge role in our success. Your support and collaboration have been instrumental in making Chaiyuru a beloved destination. Looking ahead, we are excited to bring even more groundbreaking attractions. With your continued support, we will keep making Chaiyuru a place where memories are made. Thank you, Karnataka, for filling our heart with joy and my heart with immense pride. Here's to the memories we have created and many more to come. Thank you. I had a press meet in Taj West End with the help of Mr. Nawazer. From that day, even the name was not decided at that time, Chaiyuru Studios and Adventures. But how many news have been carried that point of time is really, you know, I have to be thankful for now. After 1-2 years of hard work, we finally built Chaiyuru and brought it to the public. And you all gave an immense support last year, 2023. We were in a lot of fear, like how we can, you know, be into the Karnataka people, how they welcome us. Because we hope you saw the audio visual of our channel. We are based in education and then into films, and theme park is our first thing, and we have achieved almost near to close to 10 lakh people come. And the huge thanks for press and media, because without you this could have not been possible. So hereafter also hope you will give a best support for us. Thanks for coming, and we are very happy to welcome you again and again to our park. Please write the best thing of us. If any feedbacks also, we will be happily receive from your end. Thanks. Thank you, sir. And so you just had a glimpse of what has happened right now. So we want to keep this place jolly. So when we keep this place jolly, so across the place wherever we are located, you know, it's an entire manufacturing area. So everybody manufactures some products or the other. So we felt that we have to manufacture happiness. So our product is very clear. We manufacture happiness and memories. So those are the products which we manufacture in this area. So anybody feeling bored across anywhere, anytime, they are welcome. And of course, all you people, all you press media, thanks to all of you for your immense support, so that I hope you all will also feel happy when you are experiencing this place. Thank you, and over to sir. Thank you, sir. Namaskaram. Nanu ee samsthayalli sales mathe marketing vibhagadalli kelasa maadtiddene. So nanna ondu ಈ ಜಾಗಕ್ಕೆ ಜಾಲಿವುಡ್ ಅಂತ ಏನು ಹೆಸರಿದೆ, ಮತ್ತು ಯಾರು ಜನರು ಇಲ್ಲಿ ಬರ್ತಾ ಇದ್ದಾರೆ, ಅವರ ಅನುಭವಗಳೇನು ಅಂತ ಒಂದು ಸಂದರ್ಭ
ಸಾರಾಂಶವಾಗಿ ಹೇಳ್ತೇನೆ. ಈಗ ಬಶೀರ್ ಸರ್ ಹೇಳಬಹುದು, 10 ಲಕ್ಷ ಜನ ಮೊದಲನೇ ವರ್ಷ ಇಲ್ಲಿ ಬಂದಿದ್ದಾರೆ. ಮತ್ತು ಈ ಸ್ಕೂಲುಗಳು ಇಡೀ ಬೆಂಗಳೂರು ಸುತ್ತಮುತ್ತ ಜಾಗಗಳಿಂದ ಹೆಚ್ಚು ಕಡಿಮೆ 2.5 ಲಕ್ಷ ಜನಕ್ಕಿಂತ ಹೆಚ್ಚಾಗಿ ಇಲ್ಲಿ ಬಂದಿದ್ದಾರೆ. ಸೊ ಈಗ ನಮ್ಮ ಜಾಲಿವುಡ್ ಒಂದು ಹಾಲಿಡೇ ಡೆಸ್ಟಿನೇಷನ್ ಆಗಿ ಮತ್ತು ಸೇಫ್ ಪಿಕ್ನಿಕ್ ಏರಿಯಾ ಅಂತ ಪರಿಗಣಿಸಲಾಗಿದೆ. ಹಾಗೆ ಈಗ ನೀವು ನೋಡ್ತಾ ನಮ್ಮಲ್ಲಿ FITs ಅಂತ ಹೇಳಿದ್ರೆ ಫ್ಯಾಮಿಲೀಸ್ ಅಂತ ಬರ್ತಾರೆ. ಸೊ 3 ತಲೆಮಾರುಗಳು ಇಲ್ಲಿ ಬಂದು ಒಂದು ಸಂತೋಷ ಉಲ್ಲಾಸ ಮತ್ತು ಉತ್ಸಾಹ ಪಡೆಯುವಂಥ ಒಂದು ಜಾಗ. ಈಗ ಕಲೋನ್ ಸರ್ ಹೇಳಿದಂಗೆ ದಿ ಮ್ಯಾನುಫ್ಯಾಕ್ಚರ್ ಹ್ಯಾಪಿನೆಸ್ ಆ್ಯಂಡ್ ಈ ಸರ್ ಡಿಲೈಟ್ ಟು ದಿ ಕಸ್ಟಮರ್ ಅಂತ ಹೇಳುವಂಥ ಒಂದು ಉತ್ಸಾಹವಾದ ಜಾಲಿವುಡ್ ಜಾಲಿ ಅಂತ ಹೇಳಿದ್ರೆ ಉತ್ಸಾಹ. ಹಾಗೆಯೇ ಇಲ್ಲಿ ನಮಗೆ ಇನ್ನೊಂದು ಗ್ರೂಪ್ಸ್ ಅಂತ ಹೇಳಿದ್ರೆ ಕಾರ್ಪೊರೇಟ್ ಕಂಪನಿಗಳಿಂದ ಪ್ರತಿಯೊಂದು ಅವರಿಗೆ ಒಂದು ವ್ಯವಸ್ಥೆ ಹಾಲ್ ಆಗಿರ್ಬೋದು. ಒಂದು ತಮಾಷೆಯಲ್ಲಿ ನಾವು ಹೇಳಬೇಕಾದ್ರೆ ಹಾಲಿಂದ ಆಲ್ಕೋಹಾಲ್ ಬರಲು ಸರ್ವ್ ಮಾಡುವಂಥ ಒಂದು ಜಾಗ. ಅವರಿಗೆ ವಿಧ ವಿಧವಾದ ಹಾಲುಗಳು ಅವರಿಗೆ ಅವರ ಸಂದರ್ಭಕ್ಕೆ ತಕ್ಕಂತೆ ನಾವೆಲ್ಲ ಮಾಡಿಕೊಡ್ಬೋದು. ಸೊ ಹಾಗೆ ಈ ಕಾರ್ಪೊರೇಟ್ ಗ್ರೂಪ್ಸ್ ಫ್ಯಾಮಿಲಿ ಡೇ ಔಟ್ ಆಗಿ ಬರ್ಬೋದು, ಅವರ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ಕೋಬೋದು, ಹಾಗೆ ಪ್ರಾಡಕ್ಟ್ ಲಾಂಚಸ್ ಮಾಡ್ಬೋದು. ಯಾವುದೇ ಒಂದು ಅವರು ಉಲ್ಲಾಸ ಉತ್ಸಾಹ ಮತ್ತು ಒಂದು ಏನೇ ಪಡಿಬೇಕಂತ ಹೇಳೋದ್ರಿಂದ ಜಾಲಿ ಹೆಸರಲ್ಲೇ ಜಾಲಿ ಅಂತ ಇರೋದ್ರಿಂದ ಸೊ ಒಂದು ಡಿಲೈಟ್ ಅಂತ ನಾವು ಈ ಸರ್ವ್ ಮಾಡ್ತೀವಿ ಅಂತ ಹೇಳ್ತಾ ನಾನು ಈ 2 ಮಾತು. ಥ್ಯಾಂಕ್ ಯು. ಹಾಗಾಗಿ ಶಿವರ ನವೋತ್ಸವ ಒಂದು ವಿಶ್ವಾಸಕ್ಕೆ ಮತ್ತು ನನ್ನ ನಂಬಿಕೆ ಬಂದಿರುವಂಥ ಎಲ್ಲ ಮಾಧ್ಯಮದ ಮಿತ್ರರಿಗೆ ಒಂದು ಸ್ವಾಗತ ಮತ್ತು ಥ್ಯಾಂಕ್ಸ್ ಹೇಳ್ತಾ ತುಂಬ ಲೇಟಾಗಿ ಜಾಸ್ತಿ ಲೇಟ್ ಮಾಡೋದಿಲ್ಲ. ಈ ಜಾಲಿ ಮತ್ತು ಆಗಲೇ 1 ವರ್ಷದಿಂದ ಆಶ್ಚರ್ಯ ಆಗ್ತಾ ಇದೆ. ಏಕೆಂದರೆ ರಾಷ್ಟ್ರೀಯರು ಶಿವರಾಜ್ಕುಮಾರ್ ಅವರು ಇನಾಗ್ರೇಷನ್ ಮಾಡುವಂಥ ಒಂದು ಜಾಲಿವುಡ್ಗೆ 1 ವರ್ಷ ತುಂಬಿದ ಸಂದರ್ಭದಲ್ಲಿ ಎಂಟೈಮ್ ಜಾಲಿವುಡ್ಗೆ ಒಂದು ಥ್ಯಾಂಕ್ಸ್ ಹೇಳ್ತೀನಿ ಮತ್ತು ಒಳ್ಳೆಯದಾಗಲಿ ಅಂತ ಹೇಳ್ತೀನಿ. ಗಣೇಶ ಒಂದು ಗೌರವ ಬಿದ್ದಲ್ಲ ಅವರಿಗೆ ಸಾಮಾನ್ಯವಾಗಿ ಸಾಕ್ಷಾತ್ ಪ್ರಮಾಣ ಸೃಷ್ಟಿ ಮಾಡಬೇಕು ಮಾಡಬೇಕು ಅಂತ ಅನ್ಕೋತೀವಿ ಸರಿಯಾಗಿದ್ದಾಗ. ಯಾಕೆಂದರೆ ಇಷ್ಟು ಕಂದ ಸಾಧನೆ ಮಾಡಲು ಹುಡುಗಾಡನೇ ಅಲ್ಲ, ಎಜುಕೇಷನ್ ಇದ್ದಾರೆ, ರಿಯಲ್ ಎಸ್ಟೇಟಲ್ಲಿ ಇದ್ದಾರೆ, ಹಾಸ್ಪಿಟಲ್ ಇದ್ದಾರೆ, ಆಮೇಲೆ ಸಿನಿಮಾದಲ್ಲಿದ್ದಾರೆ. ಸುಮಾರು ಜನ ಎಲ್ಲರಿಗೂ ಇಲ್ಲದೆ ಹೇಳೋಕ್ಕಿಂತ ಎಷ್ಟೋ ಸಾವಿರಾರು ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ. ಹಾಗಾಗಿ ಇಂಥ ಪುಣ್ಯಾತ್ಮ ಇನ್ನೊಂದು 10 ವರ್ಷ ಮಾಡಬೇಕು, ಇನ್ನೊಂದು 10 ಜನ ಕೆಲಸ ಕೊಡಬೇಕು. ಮತ್ತು ಇನ್ನ ನವರ್ಸನವ್ರಿಗೆ ಖುಷಿಯಾಗಿದೆ ಅಂದರೆ ಸರಿಯಾದ ವ್ಯಕ್ತಿಗೆ ಕಂಪ್ನಿ ಟೀಚರ್ ಜೋಡಿಸೋದಕ್ಕೆ ತುಂಬ ಸಂತೋಷ ಆಗುತ್ತೆ. ಸಿನಿಮಾ ಸಂಬಂಧಪಟ್ಟು ಒಂದು ಅಷ್ಟೊಂದನ್ನು ಆಕ್ಟಿವಿಟೀಸ್ಗೆ ಅನುವು ಮಾಡ್ಕೊಂಡು ಅಂತೇಳಿ ನಾನು ಸುಮಾರು ಸರಿ ನವರ್ಸನವ್ರು ಹೇಳಿದ್ದೀನಿ. ಯಾಕೆ ನನಗೆ ತುಂಬ ಫ್ರೆಂಡ್ ಸುಮಾರು ಜನ ಪ್ರೊಡ್ಯೂಸ್ ನನಗೆ ಹೇಳ್ತಾರೆ ನನಗೆ ಹೇಳೋದು ಆಗುತ್ತೆ ಸರ್ ಮಾಡ್ಕೊಂಡು ಸರ್ ನನಗೆ ಆ್ಯಕ್ಟಿಂಗ್ ಶೂಟಿಂಗ್ ಕೊಡೋಲ್ಲ ಅನ್ಕೊಂಡಿದ್ದೆ. ಯಾಕಂದರೆ ಬೇರೆ ಪಬ್ಲಿಕ್ ಎಲ್ಲ ಇಟ್ಕೊಂಡಿಲ್ಲ, ಅದು ನಾನು ನವರ್ಸನಿಗೆ ತುಂಬ ರಿಕ್ವೆಸ್ಟ್ ಮಾಡಿದೆ. ಸಿನಿಮಾಗೆ ಇರೋದಿಲ್ಲ, ಪ್ರೊಡ್ಯೂಸರ್ ಅನುಕೂಲ ಮಾಡೋ ಒಂದು ವ್ಯವಸ್ಥೆ ಮಾಡ್ಕೊಡಿ ಅಂತ ಹೇಳಿದ್ದೀನಿ. ಆಯ್ಕೆ ಅಂತ ಹೇಳಿದರೆ ಸಿನಿಮಾಗೆ ಏನು ಬೇಕು ಎಲ್ಲ ವ್ಯವಸ್ಥೆ ಮಾಡ್ತಾರೆ. ಅಲ್ಲಿ ಎಲ್ಲರೂ ಕೂಡ ನನಗೆ ಗೊತ್ತಿರುವಂಗೆ ಮಾಧ್ಯಮದಲ್ಲೂ ಇಲ್ಲಿ ಬಂದು ಜಾಲಿವುಡ್ಗೆ ಒಂದ್ಸರಿ ವಿಸಿಟ್ ಕೊಟ್ಟಿದ್ದೀನಿ ಅನ್ಕೋತೀನಿ. ಕೊಟ್ಟಿಲ್ಲ ಅಂದರೆ ಮತ್ತೆ ಈ ಬೇಸಿಗೆ ದಸರಾ ರಜೆಗೆಲ್ಲ ಬಂದು ಎಲ್ಲ ಫ್ಯಾಮಿಲಿ ಸಮೇತ ಬನ್ನಿ, ಅದಕ್ಕೆ ಏನು ಬೇಕು ಅಂತ ವ್ಯವಸ್ಥೆ ಮಾಡಿಕೊಡ್ತಾರೆ. ನಾವು ಸಹ ಅಂತ ಹೇಳ್ತಾ ಎಂಟೈ ಜಾಲಿವುಡ್ ತಂಡಕ್ಕೆ ಒಳ್ಳೆಯದಾಗಿ. ಥ್ಯಾಂಕ್ ಯು. ಎಲ್ರಿಗೂ ನಮಸ್ಕಾರ. ಇಷ್ಟೊತ್ತು ಲೇಟಾಗಿದೆ ಅಣ್ಣ ಹೇಳಿದಂಗೆ ಬೆಂಗಳೂರಲ್ಲಿ ಸ್ಪೀಚ್ ಮಾಡಿದ್ರೆ ಬರೋ ತುಂಬ ಕಷ್ಟ. ಇವಾಗ ಬೆಂಗಳೂರಿಂದ 45 ಕಿಲೋಮೀಟರ್ ದೂರದ ಸ್ಮೀಟಿಕರನ್ನು ಎಲ್ಲರೂ ನಮ್ಮ ಮಾತಿಗೆ ಗೌರವ ಕೊಟ್ಟು ಇಷ್ಟು ದೂರ ಬಂದಿದ್ದೀನಿ ತುಂಬ ಥ್ಯಾಂಕ್ಸ್ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ಯಾಕಂದರೆ ಇಷ್ಟೊಂದು ಆಗಿದ್ರು ಪ್ರತಿಯೊಬ್ಬರು ಬಂದು ಅಟೆಂಡ್ ಮಾಡಬೇಕು, ಅದು ನೀವು ನಮ್ಮ ಮೇಲೆ ಇಟ್ಟಿರೋ ಒಂದು ಪ್ರೀತಿಯನ್ನು ಒಂದು ಆಶೀರ್ವಾದ ಅನ್ಕೊತೀನಿ. ಥ್ಯಾಂಕ್ ಯು ವೆರಿ ಮಚ್ ಫಸ್ಟ್ ಆಫ್ ಆಲ್ ಬರೋದಕ್ಕೆ. ಆಮೇಲೆ 2021 ಇದು ಬಶೀರ್ ಅವ್ರ ಕಡೆಯಿಂದ ನನಗೆ ನಾವಿಬ್ಬರು ಅದೇ ಫ್ರೆಂಡ್ಸು, ನಾವು ಡಿಸ್ಟ್ರಿಬ್ಯೂಷನ್ ಆಗಿರೋದ್ರಿಂದ ನಮ್ಮಿಬ್ಬರು ಸಂಬಂಧ ಅಲ್ಲಿಂದ ಇವತ್ತು ಜಾಲಿವುಡ್ ಕರ್ಕೊಂಡಿದೆ. ಅದಕ್ಕೆ ಫಸ್ಟು ಥ್ಯಾಂಕ್ಸ್ ಬಂದು ಬಶೀರ್ ಅವ್ರಿಗೆ. ಎರಡನೇದು 2021 ಈ ಜಾಲಿವುಡ್ ಓಪನ್ ಮಾಡೋವರೆಗೂ
ಸಾಕಷ್ಟು ಅಡೆತಡೆಗಳೆಲ್ಲನೂ ಅನುಭವಿಸ್ಕೊಂಡು ಎಷ್ಟೇ ಕಷ್ಟಗಳಾದರು ಎಷ್ಟೇ ಅಡೆತಡೆಗಳು ಬಂದರು ಇದನ್ನು ತಂದುಕೊಂಡು ಓಪನ್ ಮಾಡಿದ್ವಿ. ಲಾಸ್ಟ್ ಇಯರ್ ಎಲ್ಲ ಗೊತ್ತು, ಎಲ್ಲರನ್ನ ಕರೆದಿದ್ವಿ, ನೀವೆಲ್ಲ ಬಂದು ಅವತ್ತು ಕೊಟ್ಟಿದ್ದ ಸಪೋರ್ಟು ಒಂದು ವರ್ಷದಲ್ಲಿ 10 ಲಕ್ಷ ಜನ ಬರೋವರೆಗೂ ಆಗಿದೆ. ನೀವೆಲ್ಲ ನೋಡ್ತಿರ್ತೀರ ನಮ್ಮ MMA ಆಗಿರ್ಬೋದು, ಪ್ರತಿಯೊಂದನ್ನು ಜಾಲಿವುಡ್ ಲೋಗೋ ಓಪನಿ ಇರುತ್ತೆ ಇರೋದು. ಕಾರಣ ಏನು ಅಂದರೆ ನಮ್ಮ ಐಶ್ವರ್ಯ ಗಣೇಶ್ ಸರ್ ಬಂದ್ಬಿಟ್ಟು ನಮ್ಮನ್ನು ನಂಬಿ ಒಂದು ಪ್ರಾಡಕ್ಟ್ನ ಕೈ ಕೊಡ್ತಾರೆ. ನೋಡಿ, ಅವರು ತಮಿಳ್ನಾಡಲ್ಲಿದ್ದರು, ಕರ್ನಾಟಕದಲ್ಲಿ 5 ಶಾಲೆಗಳಿದ್ದರು. ಏಕೆಂದರೆ ಅವ್ರಿಗೆ ಗೊತ್ತಾ ಎಲ್ಲ ಕಡೆ ಅಂದರೆ ಎಲ್ಲ ಕಡೆ ಕೆಲಸ ಕೊಡ್ತಾರೆ. ಯಾವುದೇ ಊರು ಬಂದರೂ ಅದು ಫಸ್ಟು ಸ್ಕೂಲ್ಸು ಕಾಲೇಜಸ್ಸು ಎಜುಕೇಷನ್ನು ಅದೇ ಥರ ಒಂದು ಬಾಲಿವುಡ್ ತನ್ನ ಸ್ಟುಡಿಯೋ ಓಪನ್ ಮಾಡಿ ಸುಮಾರು 500 ಜನ ಇಲ್ಲಿ ಒಳ್ಳೆ ಕೆಲಸ ಮಾಡೋದಕ್ಕೆ ಅವಕಾಶ ಕೊಡ್ತಾವೆ. ಹಾಸ್ಟೆಲಿಂದ ಒಂದು 100 ಜನ ಕೆಲಸ ಮಾಡಿದ್ರೆ ಒಂದು 1000 ಜನಕ್ಕೆ ಒಂದು ಉದ್ಯೋಗವನ್ನು ಒಂದು ಕರ್ನಾಟಕದಿಂದ ನಮ್ಮ ಎಲ್ಲ ಕನ್ನಡಿಗರಿಗೂ ಅವ್ರು ಫಸ್ಟ್ ಏನಂತ ಇವತ್ತು ಒಂದು ಮಾತೃಸಂಸ್ಥೆ ಅನ್ನೋ ಕನ್ನಡ ಇಲ್ಲಿ ಬಂದು ನಾವು ತಮಿಳವರೇ ಆಗಿದ್ದರು. ಇಲ್ಲಿ ಬಂದು ಅವ್ರು ಏನಂತ ಗೊತ್ತಾ, ಫಸ್ಟು ನಾವು ಲೋಕಲ್ ಅವ್ರಿಗೆ ಪ್ರಿಪೇರ್ಸ್ ಕೊಡೋಣ. ಇಲ್ಲಿ ಅದೇ ಅವರು ಯಾವತ್ತೂ ಅದು ನಮಗೂ ಹೇಳೋದ್ರೆ ಇಲ್ಲಿ ಲೋಕಲ್ ಎಷ್ಟೇ ಜನ ಕೆಲಸ ಮಾಡಿ ಫಸ್ಟ್ ಲೋಕಲ್ ಪ್ರಿಪೇರ್ಸ್ ಕೊಡಿ, ಆಮೇಲೆ ಇದೆಲ್ಲ ಮಾಡೋಣ ಅನ್ನೋದು. 85% ನಮ್ಮ ಕನ್ನಡಿಗರಿದ್ದಾರೆ, ಇನ್ನು 15% ಮಾತ್ರ ಮೇನ್ ಈಗ ಅದರ ಎಕ್ಸ್ಪೀರಿಯನ್ಸ್ ಇರುವಂಥ ಪರ್ಸನ್ಸ್ನ ಇಲ್ಲಿ ಇವತ್ತು ಮಾಡಿದ್ದಾರೆ. ಬಟ್ 85% ನಮ್ಮ ಕನ್ನಡಿಗರನ್ನ ಇಲ್ಲಿ ಎಲ್ಲರಿಗೂ ಕೆಲಸ ಕೊಟ್ಟು ಇವತ್ತು ಅದು ಲೋಕಲ್ ಏರಿಯಾದವರಿಗೆ ಫಸ್ಟ್ ಪ್ರಾಧಾನ್ಯತೆ ಕೊಡ್ತಾರೆ. ಈ ಥರ ಪ್ರತಿಯೊಂದು ವಿಷಯದಲ್ಲೂ ಅವರು ನಾವೇನೇ ಒಂದು ಸಜೆಷನ್ ಕೊಟ್ಟರು ಸರ್ ಹಿಂಗೆಲ್ಲ ಹಿಂಗೆ ಮಾಡೋಣ ಈ ಥರ ಮಾಡೋಣ ಅಂದರೆ ಒಂದೇ ಹೇಳ್ತಾರೆ, ನಾವು ನಿನಗೆ ಹೇಳಿದ್ದೀನಿ ಅದೇನು ಬೇಕೋ ಬಸವರತ್ರ ಕಲ್ಲೋ ರಾಮಸ್ವಾಮಿ ಮಾತಾಡಿ ನೀವು ಗೋ ಹೋಗ್ತಾ ಇದ್ದೀವಿ ಮಾಡಿ ಒಟ್ಟಲ್ಲಿ ಏನಂದರೆ ಅವ್ರಿಗೆ ಗೋಲು ನನಗೆ ಇಷ್ಟ ಆಯಿತು. ಯಾಕಂದರೆ ಒಬ್ಬರು ಅಷ್ಟು ಜನ ಕೆಲಸ ಕೊಡೋದು ಉದ್ಯೋಗ ಕೊಟ್ಟು ಒಂದು ಇದು ಮಾಡೋದು ಅಂದರೆ ಅದು ಅದು ದೊಡ್ಡ ವಿಷಯ. ನನ್ನ ಕೈಯಲ್ಲಾಗಿತ್ತು ಏನೇನೆಲ್ಲ ನನ್ನ ಕಡೆಯಿಂದ ಮಾಡ್ಕೊಂಡು ಅದು ನನ್ನ ಜಾಲಿವುಡ್ ಅವತ್ತು ಇವತ್ತನ್ನು ಮಾಡ್ಕೊಂಡಿದ್ದೀನಿ. ಬಟ್ ಇವತ್ತು ಮಾಡಿದ್ರು ತುಂಬ ಖುಷಿ ಇಲ್ಲ ಇದೆ ಎಲ್ಲಿಯವರೆಗೂ ಜಾಲಿವುಡ್ ಬಂದು ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಅನಿಸುತ್ತೆ. ಯಾಕೆಂದರೆ 10 ಲಕ್ಷ ಜನ ವಿಸಿಟ್ ಮಾಡಿದ್ದಾರೆ, ಸಾಕಷ್ಟು 2.5 ಲಕ್ಷ ಜನ ಸ್ಕೂಲ್ ಮಕ್ಕಳು ವಿಸಿಟ್ ಮಾಡಿದ್ದಾರೆ, ಪ್ರತಿಯೊಬ್ಬರು ಬಂದು ಚೆನ್ನಾಗಿ ಮಾಡ್ತಾರೆ. ಇದೆಲ್ಲ ಅಂದರೆ ನಮಗೆ ಶೂಟಿಂಗ್ಸ್ಗೆ ಅದೇ ಅಣ್ಣ ಹೇಳಿದ್ರೆಲ್ಲ ಸ್ಟಾರ್ಟಿಂಗ್ ಎಲ್ಲ ರಿಕ್ವೆಸ್ಟ್ ಮಾಡಿದ್ರು. ಬಟ್ ಶೂಟಿಂಗ್ಸ್ಗೆಲ್ಲ ಕೊಡ್ತಾ ಇದ್ದೀವಿ ಜಾಗಗಳು, ಇವತ್ತು ಶೂಟಿಂಗ್ಸ್ ನೀವು ನೋಡ್ಬೋದು ಎಲ್ಲರೂ ಶೂಟಿಂಗ್ ನಡೀತಾ ಇದೆ. ಸಾಕಷ್ಟು ಸಿನಿಮಾಗಳು ಬಂದು ಶೂಟಿಂಗು ಮತ್ತೆ ಕಡೆ ಇವತ್ತು ಈ ಥರ ಒಂದು ಸ್ಟ್ರೀಟ್ ನೋಡಿದ್ರೆ ಬಾಡಿಗೆ ನೋಡಬೇಕು ಇಲ್ಲ ಒಂದು ಸೆಟ್ ಆಗ್ತಿತ್ತು. ಇವತ್ತು ಅಂಥದ್ದನ್ನ ಒಂದು ರೀಸನಬಲ್ ರೇಟ್ ಇರ್ತಿತ್ತು, ಎಲ್ಲರೂ ನಮ್ಮ ಸಿನಿಮಾದವ್ರಿಗೆ ಶೂಟಿಂಗ್ ಸಿಗ್ತಾ ಇದೆ ಜಾಗ, ಒಂದು ಒಳ್ಳೆ ಲೊಕೇಶನ್ ಸಿಗ್ತಾ ಇದೆ. ಅದು ಜಾಲಿವುಡ್ ನಮ್ಮ ಗಣೇಶ್ ಸರ್ಗೆ ತಾಗಿಸ್ತಾ ಇದ್ದಾರೆ. ಯಾಕಂದರೆ ಅವರು ಆಯಿತು ಜನ ಎಲ್ಲ ಬಂದಿದ್ದಾರೆ ಅಂದರೆ ಮಂಡೇ ಟು ಫ್ರೈಡೇವರೆಗೂ ಶೂಟಿಂಗ್ ಕೊಡಿ, ಪಬ್ಲಿಕ್ ಹಾಲಿಡೇಸ್ ಗಣೇಶ್ ಸರ್ ಬಿಟ್ಟು ಬಿಟ್ಟು ಇದೆಲ್ಲ ದಿವಸ ಕೊಡಿ ಅಂತ ಹೇಳಿದ್ದಾರೆ. ನೈಟ್ ಆ್ಯಂಡ್ ಡೇ ಬಂದು ಅದನ್ನು ಕೊಟ್ಟು ಮಾಡ್ತಾಯಿದ್ದೀವಿ. ಎಲ್ಲ ಸಿನಿಮಾದವ್ರಿಗೂ ಒಂದು ದೊಡ್ಡ ಅನುಕೂಲ ಆಗಿದೆ ಇದು. ಇದರಿಂದ ಇವತ್ತು ಜಾಲಿವುಡ್ ಸ್ಟುಡಿಯೋಸ್ ಒಂದು ವರ್ಷ ಪೂರ್ತಿಗಿದೆ. ಇದನ್ನು ಈ ಖುಷಿನ ಹಂಚ್ಕೋಬೇಕು ಅಂತ ಅಂದ್ಕೊಂಡ್ವಿ. ಇದನ್ನು ಎಲ್ಲೋ ಬೆಂಗಳೂರು ಸಿಟಿಯಲ್ಲಿ ಮಾಡೋಣ ಅಂತ ಅಂದ್ಕೊಂಡಾಗ ಇಲ್ಲ ಜಾಲಿವುಡ್ ಸ್ಟುಡಿಯೋಗೆ ಒಂದು ವರ್ಷ ಆಗಿತ್ತು. ಇಲ್ಲೇ ಕಸದ ಇಲ್ಲೇ ಒಂದು ಇದು ಮಾಡೋಣ, ಎಲ್ಲದಕ್ಕೂ ಒಂದು ಗೆಟ್ ಟುಗೆದರ್ ಮಾಡೋಣ ಅನ್ನೋದಕ್ಕೋಸ್ಕರ ಇವತ್ತೆಲ್ಲ ನಿಮಗೆ ಕಸಿದ್ದೀನಿ. ನೀವೆಲ್ಲ ಬಂದಿದ್ದೀನಿ, ತುಂಬ ಸಂತೋಷವಾಗಿದೆ. ಎಲ್ಲರೂ ದಯವಿಟ್ಟು ಇವ್ರ ಜೊತೆ ಸಪೋರ್ಟ್ ಮಾಡಿದ್ರು, ನಿಮಗೆ ಮುಂದಕ್ಕೆ ಸಪೋರ್ಟ್ ಮಾಡಿ ಜಾಲಿವುಡ್ ಬೇರೆ ಥರ ಎಲ್ಲ ವರ್ಷ ಮುಂದೆ ಸಾಕಿ ಎಂಟೈನ ನಮ್ಮ ಜಾಲಿವುಡ್ ಟೀಮ್ ಯಾವುದೇ ಬೆಸ್ಟ್ ಆಗಿದೆ. ಅವ್ರ ಟೀಮ್ ಕೂತಿದೆ ಪಾಪ, ಅವರು ನೈಟು ಡೇ ಎಲ್ಲ ಕಷ್ಟಪಟ್ಟು ಈ ಕಡೆ ಮುಂದೆ ನಾವು ಕ್ಯಾಮ್ರಾ ಮುಂದೆ 4 ಜನ ಕೂತಿದ್ದೀವಿ. ಕ್ಯಾಮ್ರಾ ಹಿಂದೆ 5 ಜನಗಳು ಇದ್ದಾರೆ ಇದ್ರ ಹಿಂದೆ. ಅವ್ರಿಗೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಒಂದು ವರ್ಷ ಇಲ್ಲಿವರೆಗೂ ಬರೋಕ್ಕೆಲ್ಲ ಸಹಕಾರವೂ ಆಗಿದೆ. ನಮ್ಮ ಮಾಜಿ ಸಚಿವರಿಗೆ ಸ್ಪೆಷಲ್ ಥ್ಯಾಂಕ್ಸ್, ಥ್ಯಾಂಕ್ ಯು ವೆರಿ ಮಚ್. ಆಮೇಲೆ ಇಲ್ಲಿನ ಇವತ್ತಿನ ಸಂದರ್ಭ ಒಂದು ವರ್ಷದ ಪೂರೈಸಿದ್ದರಿಂದ ನಮ್ಮ ವೇದ ಸರ್ ಒಂದೇ ಮಾತು ಹೇಳಿದ್ರು, ವಿಡಿಯೋ ಥ್ಯಾಂಕ್ಸ್ ಮಾಡಬೇಕು ಸರ್. ಇದರಿಂದ ಅವ್ರು ಬರೋಕ್ಕಾಗಲಿಲ್ಲ, ಅದು ಅವ್ರ ಫ್ಲೈಟ್ ಇದಾಗಿರೋದ್ರಿಂದ ಒಂದು ವಿಡಿಯೋ ಮಾಡಿ ಎಲ್ಲರಿಗೂ ಒಂದು ಥ್ಯಾಂಕ್ಸ್, ಒಂದು ವಿಡಿಯೋ ಫ್ಲೈಟ್ ಕಳಿಸ್ತಿದ್ದಾರೆ. ಇಷ್ಟು ಮಾತ್ರ ಹೇಳಬೇಕು, ಥ್ಯಾಂಕ್ ಯು ವೆರಿ ಮಚ್. ಏನಾದರೂ ಪ್ರಶ್ನೆ ಇದ್ದರೆ ಕೇಳ್ಬೋದು. ಮುಂದಿನ ಯೋಜನೆ ಏನಾದರೂ ಪ್ಲಾನ್ ಹಾಕ್ಕೊಂಡಿದ್ದೀರಾ? ಮುಂದಿನ ಯೋಜನೆ ಏನಾದರೂ ಪ್ಲಾನ್ ಹಾಕ್ಕೊಂಡಿದ್ರೆ ಇಲ್ಲಿಂದ ಆಚೆಗೆ? ಫ್ಯೂಚರ್ ಪ್ಲಾನ್ಸ್ ಮುಂದಿನ ಯೋಜನೆ ಹಾಕೊಂಡಿಲ್ಲ, ಒಂದು ವರ್ಷ ಕಂಪ್ಲೀಟ್ ಆಗಿದೆಯಲ್ಲ, ಸೊ ಅಲ್ಲಿಷ್ಟು ಇನ್ನೇನಾದ್ರೂ ಆ್ಯಡ್ ಆಗ್ತಿಲ್ಲ? ಇಲ್ಲ, ಮುಂದಿನ ಫ್ಯೂಚರಲ್ಲಿ ಮೆಟ್ರೋ ಟ್ರೈನ್ ಮಾಡ್ತಾ ಇದ್ದೀವಿ ಶೂಟಿಂಗ್ಸ್ಗೋಸ್ಕರ. ಮತ್ತೆ ಅದೇ ಒಂದು 2 ಅಪಾರ್ಟ್ಮೆಂಟ್ ಸಭೆಯಲ್ಲಿ ಓಪನ್ ಆಗಿದೆ, ಒಂದು ಗ್ಲೋ ಗಾರ್ಡನ್ ಅಂತ, ಹಾಗೆ ಮೆಟ್ರೋ ಅಂತ. ಈ ಎರಡೂ ಸಿನಿಮಾ ಶೂಟಿಂಗ್ಗೆ ಉಪಯೋಗಿಸ್ಕೊಳ್ಳುವಂಥ ಒಂದು ಅತ್ಯುತ್ತಮ ಒಂದು ವ್ಯವಸ್ಥೆ. ಅದಾಗಿ
ಮಕ್ಕಳಿಗೆ 2.5 ಲಕ್ಷ ಮಕ್ಕಳು ಬಂದಿದ್ದಾರೆ ಅಂತ ಹೇಳಿದ್ರೆ ಸೊ ಅವ್ರಿಗೆ ಸ್ಕೂಲಿಂದ ಪರ್ಸೆಂಟೇಜ್ ಪ್ರಾಫಿಟ್ ಬರೋದು ಅದರ ಆಫರ್ಸ್ ಇದೆಯಾ? ಹೌದು ಸರ್, ಯಾವಾಗ ಸ್ಕೂಲ್ ಮಕ್ಕಳಿಗೆ ಅವರು ವಿಶೇಷವಾದ ಡಿಸ್ಕೌಂಟ್ ಅನ್ನು ಕೊಟ್ಟರು, ಯಾಕಂದ್ರೆ ಅದು ಗ್ರೂಪ್ ಮೀಟಿಂಗ್ಸ್ ಆಗಿ ಬರೋದ್ರಿಂದ ಅವರಿಗೆ ಒಂದು ಅತ್ಯುತ್ತಮವಾದ ಡಿಸ್ಕೌಂಟ್ಸ್ ಅನ್ನು ಕೊಟ್ಟರು ಮತ್ತೆ ಡೀಸೆಲ್ಗೂ ಫ್ರೀ ಬಿಟ್ಟು ಕಳಿಸ್ಕೊಂಡು ಸರ್. ಲಾಸ್ಟ್ ಟೈಮ್ ನಾವು ಡ್ರಾಫ್ಟ್ ಮಾಡಿದ್ವಿ ಬೇರೆ ಭಾಷೆಯ ಬಟಾಣಿಕೆಲ್ಲ ಫೈಟಿಂಗ್ ಅನೌನ್ಸ್ ಮಾಡ್ಕೊಂಡು ಮಾಡಿದ್ದೆ ಆಗಿದೆ ಹಾಕಿದೆ ಆಯ್ತು ಅವಾಗ ಬೇಕು ನೀವು ನೀವು ಹೇಳಬೇಕು ಆಯ್ತು ಆಯ್ತು.